ಇದು ಮಸಾಲ ಬಂದು ವೆಜ್ಜೇ ಇರುತ್ತೆ, ಕನ್ಫ್ಯೂಷನ್ ಬೇಡ. ಕಾಯಿ ಹಾಕಿದರೆ ಸುಕ್ಕ, ಕಾಯಿ ಹಾಕಿದ್ರೆ ಹಾಗೆ ನೀವು ಡ್ರೈ ಸುಕ್ಕ ಮಾಡ್ಬೋದು ವಿದೌಟ್ ಕಾಯಿನು. ಈ ಮಸಾಲ ಎಲ್ಲದಕ್ಕೂ ನೀವು ಯೂಸ್ ಆಗುತ್ತೆ. ಇದು ಬಂದು ನಾನು ಮಾಡೋ ಮೆಥಡು ನಿಮಗೆ ತೋರಿಸಿ ಕೊಡ್ತಾ ಇರೋದು. ರೆಡಿ ಆಯ್ತು ಸರ್, ತೆಗಿತಾ ಇದ್ದೀನಿ ಸರ್. ನೋಡಿ ಒಂದು ರೌಂಡ್ ರೆಡಿ ಆಗಿದೆ, ಇನ್ನೂ ಆಗ್ತಾ ಇದೆ. ನಮಸ್ಕಾರ ವೀಕ್ಷಕರೇ, ರಾಘೂಸ್ ಕಿಚನ್. ರಘು ಅವರು ಒಂದಿಲ್ಲ ಒಂದು ಒಳ್ಳೊಳ್ಳೆ ರೆಸಿಪಿಗಳು ತೋರಿಸ್ತಾನೆ ಇದ್ದಾರೆ. ಅದು ಈ ಮಧ್ಯ ಪುಡಿಗಳು, ನಿಮ್ಮ ಮನೆ ಅಳತೆಗೆ ಪುಡಿಗಳು, ಆಮೇಲೆ ಮಸಾಲಗಳು ತೋರಿಸ್ತಾ ಇದ್ದಾರೆ. ಇವತ್ತು ಅಂಥದ್ದೇ ಒಂದು ಪುಡಿ, ಯಾವುದಂತೀರಾ, ಸುಕ್ಕಾ ಪುಡಿ ಅಂತೆ. ಅದು ಯಾವ್ಯಾವ ಥರ ಐಟಮ್ಸ್ ಮಾಡ್ಕೋಬೋದು ಅಂತ ಅವ್ರನ್ನೇ ಕೇಳೋಣ. ಸೊ ಸುಕ್ಕಾ ಪುಡಿ, ಬನ್ನಿ, ರಘು ಅವರು ಅಡುಗೆ ಮನೆಯಲ್ಲಿದ್ದಾರೆ, ನೋಡೋಣ. ಸರ್, ಸುಕ್ಕ ಅಂದ್ಬಿಟ್ರಿ, ಸುಕ್ಕ ಪುಡಿ ದಯವಿಟ್ಟು ವೀಕ್ಷಕರಿಗೆ ಹೇಳ್ಕೊಡಿ ಸರ್, ಏನಂತ. ಸುಕ್ಕ ಅಂದ್ಕೂಡಲೇ ನೀವು ಮತ್ತೆ ಆಲೋಚನೆ ಮಾಡ್ಬಿಡಿ ನಾನ್ ವೆಜ್ ಅಂತ. ಇದು ನಾನು ಮಾಡ್ತಿರೋದು ಎಲ್ಲರಿಗೂ ಗೊತ್ತಿರುವಂಥದ್ದು. ಸುಕ್ಕ ಪುಡಿ ಬಂದು ಮಲ್ಟಿಪರ್ಪಸ್. ನೀವು ವೆಜ್ ಮಾಡಿ, ನಾನ್ ವೆಜ್ ಮಾಡಿ, ವೆಜ್ಜಲ್ಲಿ ಮಶ್ರೂಮು, ಗೋಬಿ, ತರಕಾರಿ ಯಾವುದೇ ಹಾಕಿಬಿಟ್ಟು ಇದೊಂದು ಅಡುಗೆ ಮಾಡಿ ಅದ್ಭುತವಾಗಿರುತ್ತೆ. ಮತ್ತು ನಾನ್ ವೆಜ್ಜು ಇದರಲ್ಲಿ ಮಾಡ್ಬೋದು. 2 in 1. ಎಷ್ಟೋ ಜನಕ್ಕೆ ನನಗೆ ವೆಜ್ ಕೊಡಿ, ವೆಜ್ ಪೌಡ್ರ್ ಕೊಡಿ ಅಂತೀರ. ಇದು ಮಸಾಲ ಬಂದು ವೆಜ್ಜೇ ಇರುತ್ತೆ. ನೀವು ಹಾಕಿದ ಮೇಲೆ ನೀವು ಏನು ಹಾಕ್ತೀರಾ, ನೀವು ಚಿಕನ್ ನಾನ್ ವೆಜ್ ಹಾಕಿದರೆ ನಾನ್ ವೆಜ್ ಆಗುತ್ತೆ, ವೆಜ್ ಹಾಕಿದರೆ ವೆಜ್ ಆಗುತ್ತೆ. ಈ ಮಸಾಲ ಬಂದು ಪ್ಯೂರ್ ವೆಜ್ಜೇ ಇರುತ್ತೆ, ಕನ್ಫ್ಯೂಷನ್ ಬೇಡ. ಓಕೆ ಸರ್, ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡ್ಬಿಟ್ಟಿದ್ದೀರಾ? ಇವತ್ತು ಸುಕ್ಕ ಪುಡಿ ಮಾಡೋದಕ್ಕೆ ನಾನು ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡಿದ್ದೀನಿ. ಬ್ಯಾಡಗಿ ಒಂದು 40 ಬ್ಯಾಡಗಿ ಇದೆ, ಖಾರಕ್ಕೆ ಗುಂಟೂರು ಒಂದು 10 ಇದೆ. ಮಸಾಲ, ಗರಂ ಮಸಾಲ ಐಟಮ್ಗಳು ನಾನು ಸ್ವಲ್ಪ ಜಾಯಿಪತ್ರೆ ತೊಗೊಂಡಿದ್ದೀನಿ, ಚೂರು, ಕರಿಬೇವು, ಸೋಂಪಿದೆ, ಎಸ್ ಸರ್, ಪಲಾವ್ ಎಲೆ, ಚಕ್ಕೆ ಒಂದು 4 ಇಂಚ್ ಚಕ್ಕೆ ಇದೆ, ಅರಿಶಿನ, ಕಾಳುಮೆಣಸು, ಜೀರಿಗೆ, ಎಣ್ಣೆ ತೊಗೊಂಡಿದ್ದೀನಿ, ಕೊಬ್ಬರಿ ಎಣ್ಣೆ, ಅದು ಮಸಾಲೆ ಹುರಿಯೋದಕ್ಕೆ, ಮೆಂತ್ಯ, ಆಮೇಲೆ ಲವಂಗ, ಸ್ಟಾರ್ ಫ್ಲವರ್, ಅನಾನಸು ಅಂತೀವಿ, ಧನಿಯಾ. ಇಷ್ಟು ಐಟಮ್ ಇದ್ದರೆ ಮಲ್ಟಿಪರ್ಪಸ್ ಸುಕ್ಕ ಪುಡಿ ರೆಡಿ ಆಗುತ್ತೆ. ಇದು ಹುರಿಯೋದು ನಿಧಾನವಾಗಿ ಹುರಿದ್ಬಿಟ್ರೆ ಮಸಾಲೆ ರೆಡಿ ಆಗಿರುತ್ತೆ. ಬನ್ನಿ, ಈಗ ಸುಕ್ಕಕ್ಕೆ ಮಸಾಲೆ ಹುರ್ಕೊಳ್ಳೋಣ. ಗ್ಯಾಸ್ ಹಚ್ತಾ ಇದ್ದೀನಿ. ಒಂದು 2 ಚಮಚ ಕೊಬ್ಬರಿ ಎಣ್ಣೆ ಹಾಕ್ತಾ ಇದ್ದೀನಿ. ವಿದೌಟ್ ಆಯಿಲನ್ನು ನೀವು ಮಸಾಲೆ ಹುರ್ಕೋಬಹುದು. ನಾನು ಈ ಸ್ವಲ್ಪ ಎಣ್ಣೆ ಜೊತೆ ಮಸಾಲೆ ಹುರಿತಾ ಇದ್ದೀನಿ, ಇದು ಇನ್ನೂ ಚೆನ್ನಾಗಿರುತ್ತೆ. ಈಗ ನೋಡಿ, ಬ್ಯಾಡಗಿ ಮೆಣಸು ಕಲ್ಲರಿಗೆ ಒಂದು 40 ಇದೆ, ಎಣ್ಣೆ ಕಾದಿದೆ. ನೋಡಿ, ಒಂದು ಮೆಣಸು ಒಂದು 40 ಆಗುವಷ್ಟು ಬ್ಯಾಡಗಿ ಮೆಣಸಿದೆ. ಈಗ ಅದಕ್ಕೆ ಗುಂಟೂರು ಒಂದು 10 ಗುಂಟೂರು ಚಿಲ್ಲಿ ಖಾರಕ್ಕೆ. ಸರ್ ನೋಡಿ, ರೋಸ್ಟ್ ಆಗ್ತಾ ಬಂತು. ಜಾಸ್ತಿ ಏನು ಸೀಸೋದು ಬೇಡ, ಇಷ್ಟ ಇದ್ದರೆ ಸಾಕು. ಓಕೆ. ಹಾಂ, ಆ ಸೌಂಡು ಕರ ಅಂತ ಸೌಂಡ್ ಬರಬೇಕು. ಸೌಂಡ್ ಬರ್ತಾ ಇದೆ ನೋಡಿ, ಬರ್ತಾ ಇದೆ. ಗ್ಯಾಸ್ ಆಫ್ ಮಾಡ್ತೀನಿ. ನೋಡಿ, ಈ ಥರ ಸೌಂಡ್ ಬರಬೇಕು. ಎಸ್ ಸರ್, ಮೆಣಸು ಹುರಿದಾಯಿತು. ಓಕೆ. ಕಡೆ ಕಾದಿದೆ. ಇದಕ್ಕೆ ಒಂದು 2 ಚಮಚ ಕೊಬ್ಬರಿ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಹಾಕ್ದೇನು ಹಾಗೇನು ಡ್ರೈ ರೋಸ್ಟ್ ಮಾಡ್ಬೋದು. ಓಕೆ, ಡನ್. ನೋಡಿ, ಮೆಂತ್ಯ, ಇದಕ್ಕೆ 1 ಚಮಚ ಮೆಂತ್ಯ ಇದೆ, ಮೆಂತ್ಯ ಹಾಕ್ತಾ ಇದ್ದೀನಿ. ಬ್ಲ್ಯಾಕ್ ಆಗಬಾರ್ದು, ಇಷ್ಟೇ. ಇದಕ್ಕೆ ಒಂದು 8 ಚಮಚ ಧನಿಯಾ ಇದೆ, ಅದನ್ನ ಹಾಕ್ತಾ ಇದ್ದೀನಿ. ಸ್ಪೂನ್ ಅಳತೆನೂ ಅಷ್ಟೇ, ಕೆಲವರಿಗೆ ಕನ್ಫ್ಯೂಸ್ ಆಗುತ್ತೆ. ನೋಡಿ, ಇದು ಈ ಸ್ಪೂನ್ ಯೂಸ್ ಮಾಡ್ತಾ ಇರೋದು. ಓಕೆ. ಈ ಸ್ಪೂನಲ್ಲಿ 8 ಸ್ಪೂನ್ ಹಾಕಿರೋದು. ಧನಿಯಾ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಜೀರಿಗೆ, ಇದು ಕೂಡ 1 ಸ್ಪೂನ್ ಜೀರಿಗೆ ಇದೆ. ಚಕ್ಕೆ ಒಂದು 4 ಇಂಚ್ ಚಕ್ಕೆ ಇದೆ. ಮೆಣಸು ಇದೊಂದು 2 ಚಮಚ ಮೆಣಸಿದೆ. ಕಾಳು ಮೆಣಸು, ಕರಿಮೆಣಸು, ಇದು ಸೋಂಪು ನೋಡಿ, ಗ್ರೀನ್ ಸೋಂಪು, ಇದು 1 ಸ್ಪೂನ್ ಇದೆ. ಲವಂಗ ಒಂದು 15-16 ಪೀಸ್ ಲವಂಗ ಇದೆ. ನೋಡಿ, ಅನಾನಸ್, ಸ್ಟಾರ್ ಫ್ಲವರ್ ಒಂದು 3 ಪೀಸು ಹಾಕಿದ್ದೀನಿ. ಪಲಾವ್ ಎಲೆ ಒಂದು 4 ಇದೆ, ಕಟ್ ಮಾಡಿ ಹಾಕ್ತಾ ಇದ್ದೀನಿ ಪಲಾವ್ ಎಲೆ. ಇಲ್ಲಿ ನೋಡ್ಕೊಂತ ಇರಬೇಕು, ತಳ ಬ್ಲ್ಯಾಕ್ ಆಗಬಾರ್ದು, ತಳ ಹಿಡಿಬಾರ್ದು. ನೋಡಿ, ಜಾಯಿಪತ್ರೆ ಇದೊಂದು ಇಷ್ಟ ಹಾಕೊಂತೀವಿ, ಒಂದು 4 ಎಸ್ಲು.
ಒಳ್ಳೆ ಘಮ ಕೊಡುತ್ತೆ ಇದು. ಇದು ಬಂದು ನಾನು ಮಾಡೋ ಮೆಥಡು ನಿಮಗೆ ತೋರಿಸಿ ಕೊಡ್ತಾ ಇರೋದು. ಇದರಲ್ಲೇ ಬೇರೆ ಬೇರೆ ಟೈಪ್ ಇದೆ, ಮತ್ತು ಕೆಲವರಿಗೆ ಕನ್ಫ್ಯೂಸ್ ಆಗುತ್ತೆ, ಅವರೊಬ್ಬರು ಆ ಥರ ಹೇಳಿದ್ರು ನಾವು ಮಾಡೋದು ಹಿಂಗೆ ಅಂತ. ಇದು ನಾನು ಮಾಡೋದು, ರಘೂಸ್ ಕಿಚನ್ ನಾನು ಮಾಡ್ತಿರೋದು ಅಡುಗೆ. ಇದು ನನ್ನ ಮೆಥಡ್, ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸುಕ್ಕ ಪುಡಿ ಇದು ಮಲ್ಟಿ ಪರ್ಪಸ್, ನೀವು ಎಲ್ಲ ಥರ ಅಡುಗೆನೂ ಮಾಡ್ಕೋಬೋದು. ಎಸ್ ಸರ್. ಕರ್ಬೇವು ನೋಡಿ, ಒಂದು ಮುಚ್ಚೆ ಆಗೋಷ್ಟು ಕರ್ಬೇವು ಹಾಕ್ತಾ ಇದ್ದೀನಿ. ಸರ್ ಅರ್ಶಿನ 1 ಸ್ಪೂನು ಅರ್ಶಿನ ಹಾಕ್ತಿರೋದು ನೋಡಿ. ಇಷ್ಟ ಆದರೆ ಕೆಲಸ ಮುಗೀತು ಸರ್. ಗ್ಯಾಸ್ ಆಫ್ ಮಾಡ್ತಾ ಇದ್ದೀನಿ. ಓಕೆ. ಇಷ್ಟೇ ಹಾಕೋದು ಸ್ಪೈಸಸ್, ಇದು ಎಲ್ಲರ ಮನೇಲಿ ಇರುತ್ತೆ. ಇಷ್ಟು ಮಾಡ್ಕೊಂಡು ಸುಕ್ಕ ಪುಡಿ ಮಾಡ್ಕೊಂಡು ಇಟ್ಕೊಂಡ್ರೆ ಸುಕ್ಕ ಪುಡಿ ರೆಡಿ. ಹಾಂ, ಯಾವುದಕ್ಕೆ ಬೇಕಾದ್ರೆ ಮಾಡ್ಕೊಂಡೆ, ವೆಜ್ಜಿಗೆ ನಾನ್ ವೆಜ್ ಯಾವ್ದು ಬೇಕಾದ್ರೆ ಮಾಡ್ಕೋಬೋದು. ವೆಜ್ಜಿಗೂ ಮಾಡ್ಕೋಬೋದು, ನಾನ್ ವೆಜ್ಜು. ನೀವೇನೋ ಒಂದು ಕಾಯಿ ಹಾಕಿದರೆ ಸುಕ್ಕ, ಕಾಯಿ ಹಾಕಿದ್ರೆ ಹಾಗೆ ನೀವು ಡ್ರೈ ಸುಕ್ಕ ಮಾಡ್ಬೋದು ವಿದೌಟ್ ಕಾಯಿನೂ. ಈ ಮಸಾಲ ಎಲ್ಲದಕ್ಕೂ ನೀವು ಯೂಸ್ ಆಗುತ್ತೆ. ಒಂದು 3-4 ತಿಂಗಳು ಇಡ್ಬೋದು ಡಬ್ಬದಲ್ಲಿ ಹಾಕಿ ಇಟ್ಕೊಂಡು. ಓಕೆ ಸರ್. ರೆಡಿ ಆಯ್ತು ಸರ್, ತೆಗಿತಾ ಇದ್ದೀನಿ. ಸೊ ಇದು ಮಿಕ್ಸಿ ಹಾಕೊಂಬರೋದಾ? ಹಾಂ, ಇದು ಸರ್ ಒಂದು 10 ನಿಮಿಷ ತಣಿಬೇಕು ಸರ್, ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಮಿಕ್ಸಿಯಲ್ಲಿ ಪುಡಿ ಮಾಡಿದರೆ ರೆಡಿ ಸರ್. ನೋಡಿ, ಒಂದು ರೌಂಡ್ ರೆಡಿ ಆಗಿದೆ, ಇನ್ನೂ ಆಗ್ತಾ ಇದೆ ನೋಡಿ. ಸುಕ್ಕ ಪುಡಿ ಒಂದು ರೌಂಡ್ ರೆಡಿ ಆಗಿದೆ. ಹಾಂ ಸರ್, ಡಿಫ್ರೆಂಟ್ ಆಗಿದೆ ಇದು. ಆ್ಯಕ್ಚುಲಿ ಇದ್ರ ಥರ ಇಲ್ಲ, ನಾವೇನು ಸಾಂಬಾರು ಪುಡಿ ಮಾಡ್ತೀವಿ ಅಥವಾ ತಿಳಿಸಾರಿನ ಪುಡಿ ಅದಲ್ಲ, ಆ ಥರ ಇಲ್ಲ. ಅದಕ್ಕೆ ಇದಕ್ಕೂ ತುಂಬ ಚೇಂಜ್, ಡಿಫ್ರೆನ್ಸ್ ಇದೆ. ಸ್ವಲ್ಪ ಅದು ಅರೋಮ ಹೊಡಿತಿದೆ. ನಾವು ಇಲ್ಲಿಂದ ಹೇಳಿದ್ರೆ ನಿಮ್ಗೆ ಗೊತ್ತಾಗಲ್ಲ. ನಿಮ್ಮ ಮನೆಯಲ್ಲೇ ಇದೇ ಥರ ಮಾಡ್ಕೊಳ್ಳಿ. ಮಾಡ್ಕೊಳಕ್ಕಾಗಿಲ್ಲ ಅಂದರೆ ಖಂಡಿತ ಕಾಲ್ ಮಾಡಿ. ಓಕೆ. ಇದೇ ಸುಕ್ಕ ಪುಡಿ ನಿಮ್ಮ ಮನೆಗೂ ಕೂಡ ತಲುಪಿಸ್ತೇವೆ. ಸುಕ್ಕ ಪುಡಿ ಎಪಿಸೋಡ್ ಇಷ್ಟು ಚೆನ್ನಾಗಿ ಮಾಡಿ ತೋರಿಸಿದ್ರು ಸರ್ ಧನ್ಯವಾದಗಳು. ಇದು ಕರಾವಳಿಯ ಖಾದ್ಯ. ಮತ್ತು ಇದೇ ಸುಕ್ಕ ಪುಡಿಯಲ್ಲಿ ಇನ್ನೂ ಬೇರೆ ಬೇರೆ ತುಂಬ ವೆರೈಟಿ, ವೆಜ್ಜಲ್ಲೂ ಸುಮಾರು ವೆರೈಟಿ ಮಾಡ್ಬೋದು. ಮಶ್ರೂಮು, ಗೋಬಿ, ಆಲೂಗಡ್ಡೆ, ಸುವರ್ಣಗಡ್ಡೆ ಏನು ಬೇಕಾದ್ರೆ ಹಾಕೊಂಡು ಮಾಡಿದ್ರದ್ದು ಅದ್ಭುತವಾಗಿ ಬರುತ್ತೆ. ಪಲ್ಯ ಥರ, ಸುಕ್ಕ ಥರ. ಆಮೇಲೆ ನಾನ್ ವೆಜ್ಜಲ್ಲೂ ಕೂಡ ಪ್ರಾನ್ಸು ಏನು ಬೇಕಾದ್ರೆ ಹಾಕೊಂಡು ಮಾಡಿ ಅಡುಗೆ ಮಾಡಿದ್ರೆ ಗಮ್ಮನತ್ತೆ, ಅದ್ಭುತವಾಗಿ ಬರುತ್ತೆ. ಇಷ್ಟು ಹೇಳಿದ್ರೆ ಸಾಕು ನಮಗೆ. ವೀಕ್ಷಕರೇ, ರಘೋರಿಗೆ ಬಿಡೋದು ಬೇಡ. ನಾನು ಹೇಳ್ದಂಗೆ ಈ ಸುಕ್ಕ ಪುಡಿ ಯೂಸ್ ಮಾಡಿ ನೆಕ್ಸ್ಟ್ ಎಪಿಸೋಡಲ್ಲಿ ಏನಾದ್ರು ಒಂದು ತೋರಿಸಿ ಸರ್. ಮಶ್ರೂಮ್ ತೋರಿಸಿ, ಚಿಕನ್ ತೋರಿಸಿ, ಏನೋ ಒಂದು. ಖಂಡಿತ ತೋರಿಸ್ತೀನಿ. ಓಕೆ, ಹಾಗಾದರೆ ನೀವು ಆ ಎಪಿಸೋಡ್ ನೋಡಬೇಕು ಅಂದರೆ ಈಗ ಮಾಡಬೇಕಾಗಿದೆ ಇಷ್ಟೇ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಹಾಕಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಖಂಡಿತ ಟೇಕ್ ಕೇರ್, ಸಪೋರ್ಟ್ ಮಾಡಿ. ಥ್ಯಾಂಕ್ ಯು ಸೋ ಮಚ್. ಇನ್ನೂ ಅನೇಕ ಸ್ವಾದಿಷ್ಟ ರೆಸಿಪಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.